Subscribe now and press the bell icon. Never miss an update. ನಿಪ್ಪಾಲ್ ಕಿಚನ್ ಗ್ರಾಹಕರಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ರಾಗಿದ ವೆಜಿಟೇಬಲ್ ರೊಟ್ಟಿ, ಇದು ಒಂದು ಇಮ್ಯುನಿಟಿ ಬೂಸ್ಟರು, ಈಗ ಪ್ಯಾಂಡಮಿಕ್ ಟೈಮಲ್ಲಿ ತಿನ್ನುವಂಥದ್ದು. ಈಗ ಅದಕ್ಕೆ 1.5 ಕಪ್ ರಾಗಿ ಆಟ ಅಥವಾ ರಾಗಿ ಹಿಟ್ಟನ್ನ ಬೌಲ್ಗೆ ಹಾಕ್ಕೊಳ್ಳಿ. ಅದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ 3 ಟೇಬಲ್ಸ್ಪೂನು ಅದೇ ಆನಿಯನ್ ಬಲ್ಬ್ಸ್ ಇರುತ್ತಲ್ಲ ಕಟ್ ಮಾಡಿರೋದು ಅದನ್ನು ಹಾಕ್ಕೊಳ್ಳಿ. ಮತ್ತು 1 ಕಪ್ಪು ಸ್ಪ್ರಿಂಗ್ ಆನಿಯನ್ ಇರುತ್ತಲ್ಲ ಹಸಿರು, ಅದು ಸಪೂರ ಕಟ್ ಮಾಡಿರೋದು ಹಾಕ್ಕೊಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪು ನಿಮಗೆ ಎಷ್ಟು ಬೇಕೋ ಅದು ಒಳ್ಳೆಯದು ಜೀವಕ್ಕೆ, ಅದರಿಂದ ಅದು ಚೆನ್ನಾಗಿ ಚಾಪ್ ಮಾಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ 1 ಟೀಸ್ಪೂನು ಜಿಂಜರ್ ಚಾಪ್ ಮಾಡಿರೋದು ಹಾಕಿ, ಮತ್ತು 1 ಟೀಸ್ಪೂನು ಗ್ರೀನ್ ಚಿಲ್ಲಿ ಅಂದರೆ ಹಸಿಮೆಣಸಿನಕಾಯಿ ಸ್ಪೈಸಿ ಇರೋದು ಹಾಕ್ಕೊಳ್ಳಿ ಒಂದೇ ಒಂದು. ಮತ್ತು 3-4 ಟೀಸ್ಪೂನು ಅಂದರೆ ಸ್ವಲ್ಪ ಕೊಕೊನಟ್ ಹಾಕ್ಕೊಳ್ಳಿ, ಅದು ಜೀವಕ್ಕೆ ಒಳ್ಳೆಯದಲ್ವಾ. ಹಾಗೆ 1 ಟೀಸ್ಪೂನು ಜೀರಿಗೆ ಕಾಳು ಹಾಕ್ಕೊಳ್ಳಿ, ಮತ್ತು ಸ್ಪೂನಿಂದ ಅದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಆಗಲ್ಲ ಅಂದರೆ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ಮಿಕ್ಸ್ ಆಗಿ ಬರಬೇಕಲ್ಲ ನಾವು ನೀರು ಹಾಕೋಕ್ಕೆ ಮುಂಚೆ. ಆಯ್ತಲ್ಲ, ಈಗ ಅದಕ್ಕೆ ಅಂಟಿಲ್ಲ ರಾಗಿ ಹಿಟ್ಟಿಗೆ, ಅದರಿಂದ ಬಿಸಿ ನೀರು ಹಾಕ್ಕೊಳ್ಳಿ, ಕುದಿಯೋ ನೀರು ಹಾಕ್ಕೊಂಡು ಚಮಚದಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಹ್ಯಾಂಡ್ಲ್ ಮಾಡೋಕ್ಕಾಗೋ ತನಕ ಚಮಚದಿಂದ ಮಿಕ್ಸ್ ಮಾಡ್ಕೊಳ್ಳಿ, ಆಗದೆ ಇರೋ ತನಕ. ಈಗ ಆಮೇಲೆ ಕೈ ಹಾಕಿನೇ ಮಿಕ್ಸ್ ಮಾಡಬೇಕಾಗತ್ತೆ ಅದನ್ನು ಬೈಂಡಿಂಗ್ಗೋಸ್ಕರ. ಇವಾಗ ನೋಡಿ ಸಾಫ್ಟ್ ಆಟ ಮಾಡ್ಕೊಂಡ್ರಿ, ಹೌದಾ, ಸಾಫ್ಟ್ ಆಗಿದೆ ನೋಡಿ. ಈಗ ಅದರಲ್ಲಿ ಪಿಂಗ್ ಪಾಂಗ್ ಬಾಲ್ ಅಷ್ಟೊಂದು ಸೈಜು ಆಟನ ತೊಗೊಂಡು ಬಾಲ್ ಮಾಡ್ಕೊಳ್ಳಿ ಚೆನ್ನಾಗಿ. ಮತ್ತು ಕೈನ ಗ್ರೀಸ್ ಮಾಡಿಬಿಟ್ಟು ಬಾಳೆ ಎಲೆಯನ್ನು ಗ್ರೀಸ್ ಮಾಡಿಕೊಂಡು ಅದರ ಮೇಲೆ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಕೈಗೆ ಎಣ್ಣೆ ಹಚ್ಕೊಂಡು ಪ್ಯಾಟ್ ಮಾಡ್ಕೊಳ್ಳಿ. ಸೈಡ್ಸ್ ಎಲ್ಲ ಚೆನ್ನಾಗಿ ರೌಂಡ್ ಇದು ಮಾಡ್ಕೊಂಬಿಡಿ, ಅಡ್ಜಸ್ಟ್ ಮಾಡ್ಕೊಂಬಿಡಿ ಚೆನ್ನಾಗಿ ಶೇಪ್ ಕೊಟ್ಬಿಟ್ಟು. ಓಕೆ, ಯಾಕಂದರೆ ಇದು ಬಿಸಿನೀರು ಹಾಕದೇ ಇದ್ದರೆ ಅಂಟು ಬರೋದಿಲ್ಲ. ಎಷ್ಟು ತಿಕ್ಕ ಬೇಕೋ ಅಷ್ಟು ತಿಕ್ಕ ತಿನ್ನು ಮಾಡ್ಕೊಳ್ಳಿ. ಇವಾಗ ನೋಡಿ ಆಲ್ರೆಡಿ ದೋಸೆ ಕಾವಲಿ ಕಾದಿದೆ, ಅದರ ಮೇಲೆ ಅದನ್ನು ಹಾಕಿ ನೀರು ಎಣ್ಣೆ ಹಚ್ಚಿಟ್ಟಿದ್ದೀನಿ ಕಾವಲಿಗೆ. ಸೊ ಮತ್ತೆ ರೊಟ್ಟಿ ಮೇಲೆ ಎಣ್ಣೆ ಹಾಕೋ ಅಗತ್ಯ ಇಲ್ಲ. ಈಗ ಅದನ್ನು ಚೆನ್ನಾಗಿ ಎಲ್ಲ ಕಡೆ ಪ್ರೆಸ್ ಮಾಡ್ಕೊಳ್ಳಿ, ಲೋ ಮೀಡಿಯಂ ಫ್ಲೇಮಲ್ಲೇ ಇಡಿ. ನೋಡಿ ಎಲೆ ತೆಗಿರಿಗೆ ಬರುತ್ತಾ ನೋಡಿ, ಮೇಲ್ಗಡೆ ಕುಕ್ಕಾಗಿದ್ದರೆ ಬರುತ್ತೆ ನೋಡಿ. ಮೇಲ್ಗಡೆನೂ ಕುಕ್ಕಾಗಿದೆ, ಕೆಳಗಡೆನೂ ಸ್ವಲ್ಪ ಕುಕ್ಕಾಗಿರುತ್ತೆ. ಈಗ ಈ ಮೇಲ್ಗಡೆ ಭಾಗ ಇದೆಯಲ್ಲ ಅದನ್ನು ಕುಕ್ ಮಾಡಬೇಕಲ್ಲ. ಈಗ ಎಣ್ಣೆ ಹಾಕ್ಕೊಳ್ಳಿ ಅದಕ್ಕೆ ಪೂರ್ತಿ, ಮತ್ತು ಸೌಟಿಂದ ಎಲ್ಲ ಕಡೆ ಅದನ್ನು ಇದು ಮಾಡ್ಕೊಳ್ಳಿ, ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ ಇದು ರೊಟ್ಟಿ ಮಾತ್ರ, ಫಸಾಗುತ್ತೆ. ಈಗ ಅದನ್ನು ಫ್ಲಿಪ್ ಮಾಡಿ ರೊಟ್ಟಿನ, ಮತ್ತು ಅದಕ್ಕೆ ಎಲ್ಲ ಕಡೆ ಎಣ್ಣೆ ಹಾಕಿಬಿಟ್ಟು ಪೂರ್ತಿ ಸ್ಪ್ಲ್ಯಾಟ್ಯುಲಾಯಿಂದ ಎಲ್ಲ ಕಡೆ ನೀವು ಪ್ರೆಸ್ ಮಾಡಿ. ಇಫ್ ಯು ಪ್ರೆಸ್ ಎವ್ರಿವೇರ್ ದ ರೊಟ್ಟಿ ವಿಲ್ ಬಿ ಕುಕ್ಡ್ ಆಲ್ ಓವರ್. ಓಕೆ, ಫ್ಲಿಪ್ ಮಾಡಿ ಮತ್ತೆ. ಈಗ ನೋಡಿ ಚೆನ್ನಾಗಿ ಎರಡೂ ಕಡೆಯೂ ಕಲರ್ ಚೇಂಜ್ ಆಗಿ ಕುಕ್ ಆಗಿದೆ, ಹೌದಾ, ಪ್ರೆಸ್ ಮಾಡ್ಕೊಳ್ಳಿ. ಈಗ ಈಗ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗತ್ತೆ ಈ ರೊಟ್ಟಿ. ಇವಾಗ ನೋಡಿ ಇದನ್ನು ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿದೆ ಅಂದರೆ ನೋಡಿ, ಒಡೆಯೋದು ಕೂಡ ಇಲ್ಲ, ಅಷ್ಟು ಫಸ್ಟ್ ಕ್ಲಾಸಾಗತ್ತೆ ರೊಟ್ಟಿ. ಬೆಣ್ಣೆ ಮತ್ತು ಚಟ್ನಿ ಇಟ್ಟಿದ್ದೀನಿ, ನಿಮಗೇನು ಬೇಕೋ ಅದರಿಂದ ಎಂಜಾಯ್ ಮಾಡಿ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತಾರೆ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸಿಗುತ್ತೆ, ಬಾಯ್.